ನಮಸ್ಕಾರ ಎಲ್ಲರಿಗೂ ವೆಲ್ಕಮ್ ಬ್ಯಾಕ್ ಟು ನಿಮ್ಮ ಚಾನಲ್ ನೀವೇ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂದ್ರೆ ಹೆಂಗಾಗುತ್ತೆ ಹೇಳ್ರಿ. ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಾಗೆ ಬಾಜುರು ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ರಿ. ಇನ್ನೂ ಈ ಥರ ಹೊಸ ವೀಡಿಯೋಗಾಗಿ ಹಾಗೆ ನಮ್ಮ ಇನ್ಸ್ಟಾಗ್ರಾಮ್ನಾಗೂ ಸ್ವಲ್ಪ ಫಾಲೋ ಮಾಡಿರಿ. sktech ಅಂತ ಐತೆ ನೋಡಿರಿ, ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇವತ್ತಿಗೆ ಏನು ಹೇಳಕ್ಕೆ ಬಂದಿನಪ್ಪ ಅಂದರೆ ಒಂದು ಹೊಸ ಸೆಟ್ಟಿಂಗ್. ಆ ಸೆಟ್ಟಿಂಗ್ ಎಲ್ಲರ ಮೊಬೈಲ್ದಾಗೂ ಐತಿ. ಆ ಸೆಟ್ಟಿಂಗ್ ಏನಪ್ಪ ಅಂದರೆ, ನಿಮ್ಮ ಮೊಬೈಲ್ ಸ್ಪೀಕರ್ ಏನಾದರೂ ಪ್ರಾಬ್ಲಮ್ ಇದ್ದರೆ, ಸ್ಪೀಕರು ಕೇಳ್ತಾ ಇರಲ್ಲ, ಸೌಂಡ್ ಬರ್ತಾ ಇಲ್ಲಪ್ಪ ಅಂತ ಅಂದರೆ ಆ ಸೆಟ್ಟಿಂಗ್ನ ಈಗ ತಾನೇ ಹೊಸ ಅಪ್ಡೇಟ್ ಮಾಡಿದ್ದಾರೆ. ಎಲ್ಲರ ಮೊಬೈಲದು ಈ ಸೆಟ್ಟಿಂಗ್ ಇದೆ. ಹೋಗಿ ನೀವು ಆನ್ ಮಾಡ್ಕೊಂಡು ಅದನ್ನ ಕ್ಲಿಯರ್ ಮಾಡಬಹುದು. ಅದನ್ನ ಯಾವ ರೀತಿ ಮಾಡೋದು ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡೋಕೆ ಬಂದಿದ್ದೀನಿ. ವಿಡಿಯೋನ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಹಾಗೆ ಈ ವಿಡಿಯೋನ ಎಲ್ಲರಿಗೂ ಸೆಂಡ್ ಮಾಡಿ, ಇದರಿಂದ ಅವರು ಸ್ವಲ್ಪ ತಿಳ್ಕೊಳ್ಳಿ. ಹಾಗೆ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಈಗ ನಿಮ್ಮ ಮೊಬೈಲ್ನಲ್ಲಿರುವ ಸೆಟ್ಟಿಂಗ್ನ ಓಪನ್ ಮಾಡಬೇಕು. ಈಗ ನಾನು ನನ್ನ ಮೊಬೈಲಲ್ಲಿರುವ ಸೆಟ್ಟಿಂಗ್ನ ಓಪನ್ ಮಾಡ್ತಾಯಿದ್ದೀನಿ. ಈಗ ಓಪನ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ಏನು ಕಾಣಿಸುತ್ತಪ್ಪ ಅಂದರೆ ಈ ಥರ ಪೇಜ್ ಕಾಣಿಸುತ್ತೆ. ನಂದಿರೋದು ರೆಡ್ಮಿ 8 ಮೊಬೈಲ್ ಇರೋದು. ಇದರಲ್ಲಿ ಈ ರೀತಿ ಪೇಜ್ ಕಾಣುತ್ತೆ. ನಿಮ್ಮಲ್ಲೂ ಈ ರೀತಿ ಪೇಜ್ ಬಂದೇ ಬರುತ್ತೆ. ಅದಾದಮೇಲೆ ನೀವು ಇಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಹೋದರೆ ನಿಮಗಿಲ್ಲಿ ಎಡಿಷ್ನಲ್ ಸೆಟ್ಟಿಂಗ್ ಅಂತ ಹೇಳಿ ಕಾಣಿಸ್ತಾ ಇದೆ ನೋಡಿ. ಈ ಎಡಿಷ್ನಲ್ ಸೆಟ್ಟಿಂಗ್ ಮೇಲೆ ನೀವು ಇಲ್ಲಿ ಕ್ಲಿಕ್ ಕೊಡಬೇಕು. ಈ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಕೊಡಿದ ತಕ್ಷಣ ಇಲ್ಲಿ ಕೆಳಗಡೆ ಕಾಣಿಸ್ತಾ ಇದೆ ನೋಡಿ, ಕ್ಲಿಯರ್ ಸ್ಪೀಕರ್ ಅಂತ ಹೇಳಿ. ಈ ಕ್ಲಿಯರ್ ಸ್ಪೀಕರ್ ಮೇಲೆ ನೀವು ಇಲ್ಲಿ ಒಂದು ಸಲ ಕ್ಲಿಕ್ ಕೊಡಿ. ಇಲ್ಲಿ ಕ್ಲಿಯರ್ ಸ್ಪೀಕರ್ ಮೇಲೆ ಕ್ಲಿಕ್ ಕೊಡಿದ ತಕ್ಷಣ ನಿಮಗೆ ಹೇಳಿದ್ದಾರೆ ನೋಡಿ, ಪ್ಲೇ ಅ 30 ಸೆಕೆಂಡ್ ಆಡಿಯೋ ಟು ಕ್ಲಿಯರ್ ದ ಸ್ಪೀಕರ್. ಇಲ್ಲಿ ಕೆಳಗಡೆ ಅಬೌಟ್ ದಿಸ್ ಫ್ಯೂಚರ್ ಅಂತ ಹೇಳಿ ಕೊಟ್ಟಿದ್ದಾರೆ ನೋಡಿ. ರನ್ ದಿಸ್ ಫ್ಯೂಚರ್ ಒನ್ಸ್ ಆರ್ ಟ್ವೈಸ್ ಇಫ್ ಯು ಫೈಂಡ್ ದ್ಯಾಟ್ ಯುವರ್ ಸ್ಪೀಕರ್ ಈಸ್ ಲೈಟ್ಲಿ ಬ್ಲಾಕ್ಡ್ ಬೈ ಡಸ್ಟ್. ಇದನ್ನು ಈ ಆಪ್ಷನ್ನ ನೀವು 1 ಅಥವಾ 2 ಸಲ ಆನ್ ಮಾಡಿದರೆ, ಧೂಳಾದರೂ ಏನಾದರೂ ಕೂತಿದ್ರೆ 1 ಅಥವಾ 2 ಸಲ ಆನ್ ಮಾಡಿ ಅಂತ ಹೇಳಿದ್ದಾರೆ. ಇನ್ನೊಂದು ಏನಪ್ಪ ಅಂದರೆ, ಇಫ್ ದ ಸ್ಪೀಕರ್ ಈಸ್ ಬ್ಲಾಕ್ಡ್ ಹೆವಿಲಿ ರನ್ ದಿಸ್ ಫ್ಯೂಚರ್ 2 to 5 times ವೈಲ್ ಶೇಕಿಂಗ್ ಯುವರ್ ಡಿವೈಸ್ ವಿತ್ ದ ಸ್ಪೀಕರ್ ಫೇಸಿಂಗ್ ಡೌನ್ವರ್ಡ್ಸ್. ಏನಾದರೂ ಒಳಗಡೆ ಡಿವೈಸ್ ಒಳಗೆ ಏನಾದರೂ ಹೆವಿ ಬ್ಲಾಕ್ ಆಗಿ ಸೌಂಡ್ ಕೇಳ್ತಾ ಇರಲ್ಲಪ್ಪ ಅಂದರೆ ಈ ಆಪ್ಷನ್ನ ನೀವು ಒಂದು 2 to 5 times ಆನ್ ಮಾಡಿ ಶೇಕ್ ಮಾಡ್ತಾ ಮೊಬೈಲ್ನ ಸೌಂಡು ಕೆಳಗಡೆ ಆಗಬೇಕು. ಆ ರೀತಿ ಶೇಕ್ ಮಾಡ್ಕೊಂತ ಈ ಆಪ್ಷನ್ನ ಸ್ಟಾರ್ಟ್ ಮಾಡಬೇಕಂತ ಹೇಳಿದ್ದಾರೆ. ಸೊ ನಾನೀಗ ನಿಮಗೆ ಒಂದು ಸಲ ಸ್ಟಾರ್ಟ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಇರುತ್ತಂತ ಹೇಳಿ. ಸೊ ನಾನಿಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೋಡಿ. ಸೊ ಈಗ ನಾನು ಸ್ಟಾರ್ಟ್ ಮಾಡಿದ್ದೀನಿ, ನೀವು ಸೌಂಡನ್ನ ಕೇಳ್ತಾ ಇರ್ಬೋದು. ಈಗ ಇದು 30 ಸೆಕೆಂಡ್ ಆಗಿ ಇರುತ್ತೆ. ಸೊ ಇಲ್ಲಿ ನಾನು ಗಾಟ್ ಇಟ್ ಅಂತ ಕಾಣಿಸ್ತಾ ಇದ್ದಲ್ಲ, ಈ ಗಾಟ್ ಇಟ್ ಮೇಲೆ ಕ್ಲಿಕ್ ಮಾಡಿದ್ರು ನಡೆಯುತ್ತೆ. ನೀವೀಗ 30 ಸೆಕೆಂಡ್ ಆಟೋಮೆಟಿಕ್ಕಾಗಿ ತಾನೇ ಅದು ಕ್ಲೋಸ್ ಆಗುತ್ತೆ. ನಾನಿಲ್ಲಿ ಗಾಟ್ ಇಟ್ ಮೇಲೆ ಕ್ಲಿಕ್ ಕೊಡ್ತೀನಿ ನೋಡಿ. ಈಗ ಅದು ಆಟೋಮೆಟಿಕ್ 30 ಸೆಕೆಂಡ್ಸ್ ಆದಮೇಲೆ ತಾನೇ ಆಟೋಮೆಟಿಕ್ ಆಫ್ ಆಗುತ್ತೆ. ಸೊ ಈಗ ಆಫ್ ಆಯಿತು. ಸೊ ಈ ರೀತಿ ಈ ಆಪ್ಷನ್ನ ಎಲ್ಲ ಆ್ಯಪ್ಸ್ನವರು, ಎಲ್ಲ ಕಂಪ್ನಿಯವರು ಇದನ್ನು ಇಟ್ಟಿದ್ದಾರೆ. ಸೊ ಇದರಿಂದ ನಿಮ್ಮ ಸ್ಪೀಕರು ಅಥವಾ ಸೌಂಡು ಕ್ಲಿಯರ್ ಬರ್ತಾ ಇಲ್ಲಪ್ಪ ಅಂತ ಅಂದರೆ ಇದನ್ನ ಆನ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಟೇಕ್ ಕೇರ್, ಬಾಯ್ ಬಾಯ್.